ನಮಸ್ಕಾರ ನಾನು ಪ್ರೊಫೆಸರ್ ಡಾಕ್ಟರ್ ಮಹಂತೇಶ್ ವೀರದ್ರಪ್ರಿ ಶ್ರೀ ಶಿವಯೋಗೇಶ್ವರ ಗ್ರಾಮೀಣ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಔಷಧಿ ತಯಾರಿಕಾ ಘಟಕದಿಂದ ಮಾತಾಡ್ತಾ ಇದ್ದೀನಿ ವೀಕ್ಷಕರೇ ಇಂದು ನಾವು ಸರ್ವೇ ಸಾಮಾನ್ಯವಾಗಿ ಕಂಡುಬರುವಂತಹ ಲೈಂಗಿಕ ಸಮಸ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ ಲೈಂಗಿಕ ಸಮಸ್ಯೆಗಳಲ್ಲಿ ಸಾಕಷ್ಟು ವಿಧಗಳಿದ್ದು ಮುಖ್ಯವಾದವು ಅಲಿಗೋಸ್ಪರ್ಮಿಯಾ ಅಥವಾ ಉಜೋಸ್ಪರ್ಮಿಯಾ ಅಂತ ಹೇಳ್ತಾರೆ ಅದೇ ರೀತಿ ಆಯುರ್ವೇದ ಶಾಸ್ತ್ರದಲ್ಲಿ ಕ್ಲೈಬ್ಯ ಧ್ವಜಭಂಗ ಈ ರೀತಿ ಸಾಕಷ್ಟು ಲೈಂಗಿಕ ರೋಗಗಳ ಬಗ್ಗೆ ತಿಳಿಸಲಾಗಿದೆ ಈ ಎಲ್ಲ ಲೈಂಗಿಕ ಸಮಸ್ಯೆಗಳಿಗೆ ಮುಖ್ಯವಾದ ಕಾರಣಗಳೆಂದರೆ ನಮ್ಮ ಆಹಾರ ಮತ್ತು ವಿಹಾರ ಅತಿಯಾದ ಉಷ್ಣ ಆಹಾರ ಅತಿಯಾದ ತೀಕ್ಷ್ಣ ಆಹಾರ ಇಂತಹ ಆಹಾರ ವಿಹಾರಗಳಿಂದ ಲೈಂಗಿಕ ಸಮಸ್ಯೆಗಳು ಉತ್ಪನ್ನವಾಗುವ ಸಾಧ್ಯತೆ ಇರುತ್ತದೆ ಅದೇ ರೀತಿ ಮಾನಸಿಕ ಖಿನ್ನತೆ ಇರಬಹುದು ಹಾಗೆ ನಿದ್ರಾಹೀನತೆ ಇರಬಹುದು ಅಥವಾ ಕೆಲಸದಲ್ಲಿನ ಒತ್ತಡ ಇರಬಹುದು ಈ ಪ್ರಸಕ್ತ ಸಂದರ್ಭದಲ್ಲಿ ಕೆಲಸದ ಒತ್ತಡದಿಂದಲೂ ಕೂಡ ಮಾನಸಿಕ ಹಿಂಸೆಯಾಗಿ ಈ ಲೈಂಗಿಕ ಸಮಸ್ಯೆಗಳು ಉದ್ಭವವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಅದೇ ರೀತಿ ಈ ಕೊರೋನಾ ಮಹಾಮಾರಿ ಸಂದರ್ಭದಲ್ಲಿಯೂ ಕೂಡ ಮಾನಸಿಕ ಒತ್ತಡದಿಂದ ಮಾನಸಿಕ ಖಿನ್ನತೆಯಿಂದನೂ ಕೂಡ ಈ ಲೈಂಗಿಕ ಸಮಸ್ಯೆಗಳು ಉತ್ಪನ್ನವಾಗುವ ಸಾಧ್ಯತೆ ಇರುತ್ತದೆ ಅದೇ ರೀತಿ ದುಶ್ಚಟಗಳಲ್ಲಿ ಆಗಿರಬಹುದು ಅದು ಆಲ್ಕೋಹಾಲ್ ಇರಬಹುದು ಅಥವಾ ಟೊಬ್ಯಾಕೋ ಸೇವನೆ ಇರಬಹುದು ಅಥವಾ ಗುಟ್ಕಾ ಸೇವನೆ ಇರಬಹುದು ಅಥವಾ ಸ್ಮೋಕಿಂಗ್ ಇರಬಹುದು ಈ ಎಲ್ಲ ಚಟಗಳಿಂದ ಶುಕ್ರಾಣುಗಳು ನಾವು ಸ್ಪರ್ಮ್ ಅಂತ ಏನು ಹೇಳ್ತೇವೆ ಇವುಗಳ ಸಂಖ್ಯೆ ಕಡಿಮೆಯಾಗಿ ಈ ಎಲ್ಲ ಲೈಂಗಿಕ ಸಮಸ್ಯೆಗಳು ಉದ್ಭವವಾಗುವ ಸಾಧ್ಯತೆ ಇರುತ್ತದೆ ಈ ಸಮಸ್ಯೆಗಳಲ್ಲಿ ನಾವು ಮಧುರ ಮತ್ತು ಶೀತ ಗುಣವುಳ್ಳ ಔಷಧಿ ಮತ್ತು ಆಹಾರ ವಿಹಾರಗಳನ್ನು ಸೇವನೆ ಮಾಡೋದ್ರಿಂದ ಇವುಗಳನ್ನು ನಾವು ತಡೆಗಟ್ಟಬಹುದು ಅಥವಾ ಕಡಿಮೆ ಮಾಡಬಹುದು ಈ ರೋಗಗಳನ್ನು ನಾವು ಕಡಿಮೆ ಮಾಡಬಹುದು ಮುಖ್ಯವಾಗಿ ಆಯುರ್ವೇದ ಶಾಸ್ತ್ರದಲ್ಲಿ ಬಳಸಲಾಗುವಂತಹ ಔಷಧಿ ಸಸ್ಯಗಳು ಯಾವುವು ಎಂದರೆ ಅದು ಅಶ್ವಗಂಧ ಇರಬಹುದು ಅಥವಾ ಬಿಳಿ ಎಳ್ಳು ಇರಬಹುದು ಅಥವಾ ನಸುಗುನಿ ಬೀಜ ಇರಬಹುದು ಅಥವಾ ನೆಗ್ಗಿನ ಮುಳ್ಳು ಇರಬಹುದು ಉದ್ದಿನ ಬೇಳೆ ಆಕಳ ಹಾಲು ಆಕಳ ತುಪ್ಪ ಕಲ್ಲು ಸಕ್ಕರೆ ಜಾಜಿಕಾಯಿ ಯಾಲಕ್ಕಿ ಮುಂತಾದವುಗಳನ್ನು ನಾವು ಈ ಲೈಂಗಿಕ ಸಮಸ್ಯೆಯ ರೋಗಗಳಲ್ಲಿ ನಾವು ಈ ದ್ರವ್ಯಗಳನ್ನು ಉಪಯೋಗಿಸೋದ್ರಿಂದ ಸಾಕಷ್ಟು ಪರಿಣಾಮಕಾರಿಯಾಗಿ ಅವು ಕೆಲಸವನ್ನು ಮಾಡುತ್ತವೆ